ಉದಯ ಟಿವಿಯ ನಿಮ್ಮ ನೆಚ್ಚಿನ ಎಲ್ಲಾ ಧಾರಾವಾಹಿಗಳನ್ನು ಪ್ರಸಾರವಾದ ತಕ್ಷಣವೇ ಫ್ರೀಯಾಗಿ ನೋಡಿ ಸನ್ ನೆಕ್ಸ್ಟ್ ಆಪ್ನಲ್ಲಿ. ಸನ್ ನೆಕ್ಸ್ಟ್ ಆಪ್ನ ಈಗಲೇ ಡೌನ್ಲೋಡ್ ಮಾಡಿ. ಬಿಡಮ್ಮ, ನಿನಗೆ ಅಪ್ಪನಾಗಿ ಮಮಕಾರ ತೋರಿಸಿದ್ದಕ್ಕೆ ಅಮ್ಮ, ಆ ಬೆಳೆಯೋ ಎರಡು ಕುಡಿಗಳನ್ನ ಕಳ್ಕೊಂಡ್ಬಿಟ್ವಿ ನಾವು. ಈಗಲೂ ನಿನಗೆ ಮಮಕಾರ ಪ್ರೀತಿ ಎಲ್ಲ ತೋರಿಸಿದ್ರೆ ಅವ್ರಿಗೆ ತೋರಿಸಿರೋ ಪ್ರೀತಿ ಗೌರವಕ್ಕೆ ಅವಮಾನ ಮಾಡಿದಾಗತ್ತೆ ನೋಡು. ಕೊಳಕು ನೀರು ಶುದ್ಧ ಆಗಬಹುದು, ಆದರೆ ಆದರೆ ವಿಷ ಅಮೃತ ಆಗುತ್ತೇನೆ. ಹಾಗಲ್ಲ, ಈ ಅಪ್ಪಂಗೆ ಮಮಕಾರ ಸತ್ತೋಗಿದೆಯಮ್ಮ. ಅಮ್ಮ ಅಮ್ಮ, ನೀ ನನ್ಗೆ ಮೊದ್ಲಿಂದನು ನನ್ನ ತಲೆ ತುಂಬತಾನೆ ಬಂದಿದ್ಯ. ಕೆಟ್ಟ ಕೆಲಸ ಮಾಡಬಾರ್ದು, ಒಳ್ಳೆಯವರಾಗಿ ಇರಬೇಕು ಅಂತ. ಅಮ್ಮ, ನಾನು ಬದಲಾಗಿದ್ದೀನಿ ಕಣಮ್ಮ. ನಾನು ಬದಲಾಗಿರೋದನ್ನ ನೀವೆಲ್ಲ ಯಾಕೆ ಗುರುತಿಸ್ತಾ ಇಲ್ಲ? ಒಂದು ಅವಕಾಶ ಕೊಡಮ್ಮ, ನಾನು ಖಂಡಿತ ಬದಲಾಗಿದ್ದೀನಿ, ನಿಮಗೆ ಗೊತ್ತಾಗುತ್ತೆ. ಒಂದು ಅವಕಾಶ ಕೊಡಮ್ಮ. ಮಕ್ಕಳು ಅಮ್ಮ ಅಂತ ಕರೆದಾಗ ಅವಳಿಗಿಂತ ಅವಳು ಹೆತ್ತು ಕರುಣು ಮಾತಾಡುತ್ತಂತೆ. ಇವತ್ ನೀನು ಅಮ್ಮ ಅಮ್ಮ ಅಂತ ಹತ್ತು ಸಲ ಕರೆದ್ರು ಮಾತಾಡೋದಿರ್ಲಿ, ನನ್ ಕರಳು ಗುರ್ತೇ ಹಿಡಿತಿಲ್ಲ ಕಣೆ ನೀನ್ ಯಾರು ಅಂತ. ಇಷ್ಟಲ್ಲೇ ಅರ್ಥ ಮಾಡ್ಕೋ ನಿನ್ನ ಸ್ಥಾನ ಏನು ಅಂತ. ತಾಯಿ ಪ್ರೀತಿ ಮಕ್ಕಳ ವಿಷಯದಲ್ಲಿ ಕುರುಡು ಅಂತ ಹೇಳ್ತಾರೆ, ಆದ್ರೆ ಇವತ್ತು ಆ ಕುರುಡು ಪ್ರೀತಿಗೂ ನೀನ್ ಯಾರು ಅಂತ ಗೊತ್ತಾಗ್ತಿಲ್ಲ ಕಣೆ. ನೀನಿವತ್ತು ನಮ್ಮ ಪಾಲಿಗೆ ಬದುಕಿದ್ದು ಸತ್ತ ಹಾಗೆ, ಸತ್ತ ಶವದ ಹಾಗೆ ಹೇಳಕ್ಕೆ ಸಮಾನ. ಯಾವತ್ತು ನೀನು ನನ್ನ ಮೊಮ್ಮಗಳು ಅಮೃತನ ಸಾಯಿಸಿದ್ಯೋ, ಈ ಮನೆ ಮಗಳು ನನ್ನ ರಾಘವನ ಪ್ರಾಣ ಮೃದುಲನ್ನ ಕೊಲೆ ಮಾಡಿಸಿದ್ಯೋ, ಅವತ್ತೇ ಅವತ್ತೇ ನನ್ನ ಮಗಳು ಸರ್ವ ಮಂಗಳ ಸುಟ್ಟು ಬೋಧಿಯಾದ್ಲು, ಸುಟ್ಟು ಬೋಧಿಯಾದ್ಲು. ಒಂದ್ಸಲ ನೋಡೆ, ಇವರೆಲ್ಲ ನನ್ನ ಕುಟುಂಬದವರು, ಇದು ನನ್ನ ಮನೆ ಅಂತ ಇಷ್ಟ ತನಕ ಗಂಟು ಹರ್ಕೊತಿದ್ಯಲ್ಲ, ಅದೇ ನಿನ್ನ ಕುಟುಂಬದವರು, ನಿನ್ನ ಮನೆಯವರು. ನೀನ್ ಮಾಡಿದ ತಪ್ಪಿಂದ ಹೇಗೆ ಕಣ್ಣೀರ್ ಹಾಕೊಂಡು ನಿಂತಿದ್ದಾರೆ ನೋಡೆ, ನೋಡು ನನ್ ಮಕ್ಕಳನ್ನ, ನನ್ ಸೊಸೇಂದ್ರನ ಹೇಗ್ ಕಣ್ಣೀರ್ ಹಾಕ್ತಿದ್ದಾರೆ ಅಂತ. ಇನ್ನೂ ಕಣ್ಣು ಬಿಡದೆ ಇರೋ ಕೂಸನ್ನು ಕೊಂದು ಬಿಟ್ಟಿಯಲ್ಲೇ ಪಾಪಿ. ನನ್ನ ಮಗನ ಪ್ರೀತಿ ಶೋಕ, ನನ್ ಸೊಸೆಯ ಪುತ್ರ ಶೋಕಕ್ಕೆ ಕೊನೆ ಉಂಟೇನೆ? ಅದು ಕೊನೆ ಅನ್ನೋದಿರುತ್ತಾ? ಅದ್ಯಾವತ್ತು ಕೊನೆ ಆಗಲ್ಲ. ನೀನು ನಿನ್ನ ಮಗ ನೀವಿಬ್ರು ಸತ್ರನು ನಮ್ ಯಾರ ಕಣ್ಣಿಂದನು ಒಂದು ತೊಟ್ಟು ಕಣ್ಣೀರು ಬರಲ್ಲ ಕಣೆ. ನಿನಗ್ ಬೇಕಾಗಿರೋದು ಹಣ ಆಸ್ತಿ ಅಂತಸ್ತು ತಾನೆ, ಕೊಟ್ಬಿಡು. ಆ ಮಗುಗೆ ವಿಷ ಕೊಟ್ಟಾಗೆ ನಮ್ಮೆಲ್ಲರಿಗೂ ವಿಷ ಕೊಟ್ಬಿಡು, ನಾವೆಲ್ಲರೂ ಸತ್ ಹೋಗ್ತೀವಿ, ಆಗ ನೀನು ನಿನ್ ಮಗ ರಾಜಾರಾಣಿ ತರ ಇರ್ಬಹುದು. ಕೆಲ್ಸನಾದ್ರೂ ಮಾಡಿ ಪುಣ್ಯ ಕಟ್ಕೊಳಮ್ಮ ತಾಯಿ, ಪುಣ್ಯ ಕಟ್ಕೊ. ಇಲ್ಲ, ನೀನ್ ಮುಖ ತೋರಿಸ್ತೆ, ತೊಲಗ ಹೋಗಿ ಇಲ್ಲಿಂದ. ಅಮ್ಮ ಅಪ್ಪ, ರೀ ಯಾರು ತಡಿಯಲ್ವಾ? ನೀವೆಲ್ರು ಸೇರಿ ನನ್ನನ್ನ ಹೊರಗಡೆ ತಳ್ತಿದ್ದೀರಾ? ಕೇಶವ ಮಾಧ್ವ, ನಿಮಗೂ ನನ್ ಮೇಲೆ ನಂಬಿಕೆ ಇಲ್ವಾ? ನಾಗವೇಣಿ ಸತ್ಯ, ಅಯ್ಯೋ ಯಾರು ಯಾರು ನನ್ನನ್ನ ತಡೆಯಲ್ವಾ? ದಯವಿಟ್ಟು ನಿಮ್ಮೆಲ್ಲರೂ ಕೈ ಮುಗಿದ್ ಕೇಳ್ಕೊತೀನಿ, ನನ್ನನ್ನು ನಿಮ್ಮ ಮನೆಯಿಂದ ಕಳಿಸ್ಬೇಡಿ. ಏನ್ರಿ, ನನ್ ತಪ್ಪು ಮಾಡ್ದಾಗೆಲ್ಲ ನೀವು ನನ್ನ ಸಹಿಸ್ಕೊಂಡಿದ್ದೀರಲ್ವಾ? ನೀವಾದ್ರೂ ಒಂದ್ ಮಾತು ಹೇಳ್ರಿ, ಪೊಲೀಸ್ದವ್ರಿಗೆ ಕರ್ಕೊಂಡು ಹೋಗ್ಬೇಡಿ ಅಂತ. ನಿಮ್ ಕೈ ಮುಗಿದ್ ಕೇಳ್ಕೊತೀನಿ, ಎಷ್ಟೋ ಸಲ ಹೇಳಿದ್ದೀನಿ ನಾನ್ ತುಂಬಾ ತಪ್ಪು ಮಾಡಿದ್ದೀನಿ, ಕ್ಷಮಿಸ್ಬಿಡಿ ಅಂತ. ನಿಮ್ ಕಾಲ್ ಹಿಡ್ದು ಬೇಡ್ಕೋತೀನಿ, ನೀವಾದ್ರೂ ಹೇಳಿಪ್ಪ ನನ್ನ ಕರ್ಕೊಂಡು ಹೋಗ್ಬೇಡಿ ಅಂತ. ಇಷ್ಟೆಲ್ಲ ಆಗಿದ್ದಕ್ಕೆ
ಕಾರಣ ಯಾರು ಗೊತ್ತಾ ಮಂಗಳ? ನಾನೇ, ಇದಕ್ಕೆಲ್ಲ ನಾನೇ ಕಾರಣ. ನೀನು ತಪ್ಪು ಮಾಡಿದಾಗೆಲ್ಲ ನಾನು ಬುದ್ಧಿ ಹೇಳ್ತಾ ಇದ್ದೆ, ತಿದ್ದೋಕ್ ನೋಡ್ತಾ ಇದ್ದೆ. ಆದ್ರೆ ತಿದ್ದೋಕಾಗದು ಮನುಷ್ಯನ ಮಾತ್ರ, ರಾಕ್ಷಸರನ್ನಲ್ಲ. ಹೆತ್ತ ಮಗಳನ್ನೇ ನುಂಗಾಕ್ಬಿಟ್ಟಿಯಲ್ಲೇ ನೀನು. ಹೆಣ್ಣಿನ ವೇಷದಲ್ಲಿರೋ ಕ್ರೂರಿ ಅಲ್ಲ, ಹೆತ್ತ ಮಗಳನ್ನೇ ಸಾಯಿಸುವಂತಹದ್ದು ಏನೇ ಇತ್ತು? ನಾನು ಹುಚ್ಚಂತರ ಮಗಳನ್ನ ಕಳ್ಕೊಂಡಿರೋ ತಾಯಿ ಅಂತ ಸಮಾಧಾನ ಮಾಡ್ತಾ ಇದ್ದೆ. ಅಯ್ಯೋ, ಇದೆಲ್ಲ ನನಗೆ ಗೊತ್ತೇ ಆಗ್ಲಿಲ್ವಲ್ಲೇ. ನಿನ್ನಂಥವಳಿಗೆ ಕ್ಷಮೆ ಅನ್ನೋದೇ ಇಲ್ಲ, ಅಂತ ಪಾಪಿ ನೀನು. ನಿನ್ನ ಕೊರಳಿಗೆ ನೇಣು ಬಿದ್ರೆ ಮೊದಲು ಸಂತೋಷ ಪಡೋ ನಾನೇ ನಾನೇ. ಹೋಗು ಹೋಗು, ಹೊರಟೋಗು ಇಲ್ಲಿಂದ. ಇನ್ಸ್ಪೆಕ್ಟರ್, ಕರ್ಕೊಂಡೋಗಿ ಇವಳನ್ನ. ಅಮ್ಮ, ಯಾರಿಗೋ ಯಾಕಮ್ಮ ಬಿಡ್ಕೋತ್ಯಾ? ನಡಿಯಮ್ಮ, ಹೋಗೋಣ. ಬನ್ನಿ ಮಾ, ಬನ್ನಿ. ಹೋಗೆ. ನಾಗವೇಣಿ, ನನ್ನ ಕ್ಷಮಿಸ್ಬಿಡಕ್ಕಂದ. ನನ್ನ ಕ್ಷಮಿಸಿ ಅಂತ ಕೇಳೋಕೆ ನಾನು ಇಲ್ಲಿ ಕೂತಿಲ್ಲ ಅತ್ತೆ. ಅದನ್ನ ಕೇಳೋ ಅರ್ಹತೆನೂ ನನಗಿಲ್ಲ. ಹಾಗೇನಾದ್ರೂ ಕೇಳಿದ್ರೆ ನಾನು ಸ್ವಾರ್ಥಿ ಆಗ್ಬಿಡ್ತೀನಿ. ನಾನು ನಿಮ್ಮ ಮಗಳ ಗಂಡನಾಗಿ ಅವಳನ್ನ ಒಳ್ಳೆ ತರದಲ್ಲಿ ಇಡೋದ್ರಲ್ಲಿ ಸೋತಿದ್ದೀನಿ. ಹಾಗೆ ಒಬ್ಬ ಅಪ್ಪನಾಗಿ ಮಗನ್ನ ಒಳ್ಳೆ ದಾರಿಗೆ ತರೋದ್ರಲ್ಲೂ ಸೋತಿದ್ದೀನಿ. ಅವರಿಬ್ಬರ ಪಾಪದಲ್ಲಿ ನಾನು ಪಾಲ್ದಾರ ಅತ್ತೆ, ನಾನು ಪಾಲ್ದಾರ. ನನಗೆ ಯಾವ ತರದಲ್ಲೂ ಕ್ಷಮೆ ಇಲ್ಲ. ಹಾಗೆ ಮಾತಾಡ್ತೀರಿ ಅಳಿಯಂದ್ರೆ? ಸೋತಿರೋದು ನೀವಲ್ಲ,